ಹಾಯ್. ನಮ್ಮ ತೋಟದಲ್ಲಿ ಇವತ್ತು ಮಣ್ಣು ತುಂಬ್ತಾ ಇದ್ದೀವಿ. ಸೊ ಏನಕ್ಕಂದರೆ ಇಲ್ಲಿ ಕೆಳಗಡೆ ಇರೋ ಮಣ್ಣು ಸರಿ ಇಲ್ಲ, ಲೈಕ್ ಶೇಡಿ ಮಣ್ಣು ಟೈಪಲ್ಲಿ ಇರೋದು. ಅಡಿಕೆ ಗಿಡ ನೆಟ್ಟರೆ ಇದಕ್ಕೆ ಬೇರೆಲ್ಲ ಕೊಳ್ತೋಗ್ಬಿಡುತ್ತೆ. ಸೊ ಅದಕ್ಕೆ ಹೊಸ ಮಣ್ಣು ತುಂಬ್ತಾ ಇದ್ದೀವಿ ಹೊರಗಡೆಯಿಂದ ತೆಗೆಸಿ. ಸೊ ಇಲ್ಲೊಂದು ಮರ ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ಆಗಿ ಸತ್ತೋಗ್ಬಿಡುತ್ತೆ. ಇಲ್ಲೊಂದಿಷ್ಟು ನೋಡಿ ಈ ಥರ. ಸೊ ಇದನ್ನು ಸುಮಾರು ಒಂದು 3-4 ಫೂಟ್ ತುಂಬ್ತಾ ಇದ್ದೀವಿ ಮಣ್ಣು. ಸೊ ಅದ್ರ ಮೇಲೆ ಅಡಿಕೆ ಸಸಿ ನೆಡ್ತಾ ಇರೋದು.